ಆಸ್ಕರ್ 600 ಸೇಫ್ ಸೆನ್ಸ್ ಟೆಕ್ನಾಲಜಿ. ಸೇಫ್ ಸೆನ್ಸ್ ಟೆಕ್ನಾಲಜಿನಲ್ಲಿ ಎರಡು ಫೀಚರ್ ಹೇಳಿದ್ದೀನಿ. ಒಂದು ಗ್ಯಾಸ್ ಲೀಕ್ ಡಿಟೆಕ್ಟರ್, ಇನ್ನೊಂದು ಸ್ಮೋಕ್ ಸೆನ್ಸರ್. ಎರಡೂ ಇದರಲ್ಲಿ ಎನೇಬಲ್ ಮಾಡಿದರೆ ವೈಫೈ ಲಿಂಕ್ಡ್ ಚಿಮ್ನಿ. ಈಗ ನಿಮ್ಮ ಮೊಬೈಲ್ನಲ್ಲಿ ವರ್ಕ್ ಆಗಬೇಕಂದ್ರೆ, ಗ್ಯಾಸ್ ಲೀಕ್ ಡಿಟೆಕ್ಷನ್ ಆಗಬೇಕು, ಸ್ಮೋಕ್ ಸೆನ್ಸರ್ ಆಗಬೇಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಪ್ರೆಸ್ಟೀಜ್ ಸ್ಮಾರ್ಟ್ ಶೆಫ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಚಿಮ್ನಿ ಕನೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಗ್ಯಾಸ್ ಲೀಕೇಜ್ ಇದ್ದರೆ ನಿಮಗೆ ಇಮಿಡಿಯೇಟ್ ಡಿಟೆಕ್ಟ್ ಆಗಿ ಒಂದು ಮೆಸೇಜ್ ಬರುತ್ತೆ. ಸ್ಮೋಕ್ ಸೆನ್ಸ್ ಆಗಿದ್ರೂ ಇಮಿಡಿಯೇಟ್ ನಿಮಗೆ ಮೆಸೇಜ್ ಬರುತ್ತೆ. ಒಂದು ಸ್ಮಾಲ್ ಡೆಮೋ ನೋಡೋಣ. ಸ್ಮೋಕ್ ಸೆನ್ಸ್ ಆದರೆ ಹೆಂಗೂ ವರ್ಕ್ ಆಗುತ್ತೆ. ಈಗ ಚಿಮ್ನಿ ಆನ್ನಲ್ಲಿ ಇದೆ, ಬಟ್ ಆನ್ ಆಗಿಲ್ಲ. ಈಗ ನಾನು ಜಸ್ಟ್ ಸ್ಮೋಕ್ ತೋರಿಸ್ತಾ ಇದ್ದೀನಿ, ಹೆಂಗೂ ವರ್ಕ್ ಆಗುತ್ತೆ ಅಂತ ನೋಡಿ. ಈಗ ನೋಡಿ, ಆಟೋಮೆಟಿಕ್ ಥರ್ಡ್ ಸ್ಪೀಡ್ನಲ್ಲಿ ಕನೆಕ್ಟ್ ಆಗಿದೆ, ವರ್ಕ್ ಆಗುತ್ತೆ.